ನೆನೆದೆ ನೀನ್ ಅನುಚಿತವನೀ ಹೊತ್ತಿನಲಿ, ದೃಪದಾತ್ಮಜಯ ದೈವದ ನೆನಹಿನಲಿ, ದೂರಡಗಿತರೆ ಬೆಳೆಸುವುದು ದಾಪಕೀರ್ತಿ. ವನಿತೆಯನು ಬಿಡು ಪಾಂಡು ನೃಪ ನಂದನರ ನೀ ನೊಲಿದಂತೆ ಮಾಡುವುದನು ನಯವು ನಿನಗೆಂದು ನುಡಿದನು ವಿದುರ ಕುರುಪತಿಗೆ. ದೈವವೀ ದ್ರೌಪದಿಗೆ ಸೀರೆಯ ನೀವುದಲ್ಲದೆ ಬಿಡಿಸಲಾಪುದೆ, ದೈವ ತೊತ್ತಿರ ಹುರುಡು ಗೆಲಸದ ಹಿಂಡುಗೂಟದಲ್ಲಿ. ದೈವವಿವಳಿಗೆ ತಾನಲೇ ತನ್ನೈವರಿಕ್ಕಿದ ಮಾತುರಿಪುಗಳ ಮೈವಳಿಯ ನುಡಿಗಾರ ನೀ ಸಾರೆಂದನಾ ಭೂಪ. ನೀತಿ ಮರುಳನು ವಿದುರ ನೀತನ ಮಾತಿನಲಿ ಫಲವೇನು, ತೊತ್ತಿರಳೀತಳೋದರಿ ಬೆರೆಸಿ ಬದುಕಲಿ ಕರ್ಣ ಕಳುಹಿವಳ. ಈತ ತುಕ್ಷಣ ದೃಷ್ಟಿ ಬಂಧನವೇ ತರಲಿ ಮಾಡಿದಳೋ, ಲಜ್ಜಾಜಾತ ಉಳಿದುದು ಬೆಳೆದ ಸೀರೆಯ ಕಟ್ಟಿ ಹೊರಿಸೆಂದ. ಇವಳಲೆ ನಮ್ಮಿನ ಬರಭಿಮಾನವನು ಸೆಳೆದಳ ಬಲ, ಇವಳಲೆ ನಮ್ಮಿನಿ ಬರಭಿಮಾನವನು ಸೆಳೆದಳಲ. ಸ್ವಯಂವರ ಭವನದಲ್ಲಿ ಭಂಗಿಸಿದಳೆಮ್ಮನು ಸಭೆಯೊಳೆಡಹಿದರೆ, ಇವಳು ಬಹುವಿಧ ಪುಣ್ಯ ಶಕ್ತಿಯೊಳವಗೆ ಸಿಲುಕಿದಳಿಂದು ತೊತ್ತಿರಸವಡಿವೇಟದ ಸವಿಯ ಸುರಿಯಲಿ ಭಂಡ ಮಿಂಡರಲಿ. ಬೂತುಗೆಡೆವ ನೋಳೆಂಬೆನೆ ಮರುಮಾತ ನೆಲೆಗಾಂಗೇಯ ತಮ್ಮದು ನೀತಿಯೇ, ತಾನಿವರಧನವೇ ಧರ್ಮ ಮಾರ್ಗದಲ್ಲಿ. ಸೋತನರಸನು ತನ್ನನೆನ್ನನು ಸೋತುದನುಚಿತವೆಂಬ ಬೆಡಗಿನ ಮಾತನರಿಯದ ಮೂಢರನು ಸುಡಲ್ಯಂದಳ ಇಂದು ಮುಖಿ. ವಿದುರನು ದುರ್ಯೋಧನನಿಗೆ, ನೀನು ಅನುಚಿತವಾದುದನ್ನು ಮಾಡಲು ಯೋಚಿಸಿದೆ. ದ್ರೌಪದಿಯು ದೈವಭಕ್ತಿಯಿಂದ ಮಾನವನ್ನು ಉಳಿಸಿಕೊಂಡಳು. ನಿನ್ನ ಅಪಕೀರ್ತಿ ಅರ್ಧಕ್ಕೇ ಬೆಳೆಯದೆ ನಿಂತಿತು. ದ್ರೌಪದಿಯನ್ನು ಬಿಟ್ಟು ಬಿಡು, ಪಾಂಡವರನ್ನು ನಿನಗೆ ತಿಳಿದಂತೆ ನಡೆಸಿಕೋ ಎಂದು ಹೇಳಿದನು. ದುರ್ಯೋಧನನು ವಿದುರನಿಗೆ, ದೈವವು ಇವಳಿಗೆ ಸೀರೆಯನ್ನು ಕೊಡಬಲ್ಲದು ಅಷ್ಟೇ, ದಾಸ್ಯದಿಂದ ಇವಳನ್ನು ದೈವವು ಬಿಡಿಸಲಾರದು. ಇವಳ ಪತಿಗಳು ನಮ್ಮ ತೊತ್ತುಗಳು, ಅವರ ಸಮೂಹವು ಇವಳಿಗೆ ಏನನ್ನು ವಿಧಿಸುವುದೋ ಅದೇ ಇವಳಿಗೆ ದೈವವಾಕ್ಯ. ವಿದುರ, ನೀನು ಶತ್ರುಗಳ ಪರವಾಗಿ ಮಾತನಾಡುವವನು, ಹೊರಟು ಹೋಗು ಎಂದನು. ದುರ್ಯೋಧನನು ಕರ್ಣನಿಗೆ, ವಿದುರನು ನೀತಿಯ ಹುಚ್ಚು ಹಿಡಿದವನು, ಇವನ ಮಾತು ಕೆಲಸಕ್ಕೆ ಬಾರದ್ದು. ದ್ರೌಪದಿಯು ತೊತ್ತಿರೊಡನೆ ಸೇರಿರಲಿ, ಇವಳನ್ನು ಕಳಿಸು. ಇವಳು ಯಾವ ಕಣ್ಣುಕಟ್ಟು ವಿದ್ಯೆಯಿಂದಲೋ ತನ್ನ ಮಾನವನ್ನುಳಿಸಿಕೊಂಡಳು. ಈ ಸೀರೆಗಳನ್ನೆಲ್ಲ ಕಟ್ಟಿಸಿ ಇವಳ ಕೈಲಿ ಹೊರಿಸು. ಇವಳೇ ಸ್ವಯಂವರ ಭವನದಲ್ಲೂ ಧರ್ಮರಾಯನ ಆಸ್ಥಾನದಲ್ಲೂ ನಮ್ಮನ್ನು ಅವಮಾನಿಸಿದವಳು. ನಾವು ಮಾಡಿದ ಮಹತ್ತಾದ ಪುಣ್ಯಶಕ್ತಿಯಿಂದ ನಮಗೆ ಸಿಕ್ಕಿದ್ದಾಳೆ. ಇವಳು ತೊತ್ತಿರ ಜೊತೆ ಭಂಡರ ಶೀಲಹೀನರ ಸವಿಯನ್ನು ನೋಡಲಿ ಎಂದನು. ದ್ರೌಪದಿಯು, ಹೇ ಭೀಷ್ಮ, ಭಂಡತನದಿಂದ ನಾಚಿಕೆಗೇಡಿನ ಮಾತವನ್ನಾಡುವವನೊಡನೆ ನಾನು ಹೇಗೆ ಮಾತಾಡಲಿ? ಅವರು ನೀತಿವಂತರೇ, ಧರ್ಮ ಮಾರ್ಗಕ್ಕನುಸಾರವಾಗಿ ನಾನಿವರ ವಸ್ತುವಾಗಿರುವೆನೆ. ಧರ್ಮಜನು ತನ್ನನ್ನು ಸೋತ ನಂತರ ತನ್ನನ್ನು ಸೋತದ್ದು ಅನುಚಿತ, ನನ್ನನ್ನು ಸೋತದ್ದು ಅನುಚಿತ. ಇಷ್ಟನ್ನೂ ಅರಿಯದ ಮೂಢರನ್ನು ಸುಡಬೇಕು ಎಂದಳು.